Vittala, Vittala, Panduranga Vittala. ಕಾಣಿಸ್ತಲ್ಲ ಕಣ, ಇವ್ರು ಎಲ್ಲೂ ಕಾಣಿಸ್ತಿಲ್ಲ. ಇಬ್ರು ಎಲ್ಲ ಹಾಳಾಗ್ ಹೋಗಿದಾರೆ ಅಂತ ಯಾವನು ಗೊತ್ತು? ಯಾರನ್ನ ಹುಡುಕ್ತಾ ಇದೀರಪ್ಪ? ಮಣ್ಣ ಮತ್ತೆ ಜಾಜಿ ಅದ್ಕೆಲ್ಲ ಜಾಜಿ ಅದಕ್ಕೆ ಲೈಬ್ರರಿಗೆ ಹೋಗಿ ರೆಫರೆನ್ಸ್ ಬುಕ್ ತಗೊಂಡು ಮಹಿಳಾ ಸಂಘದ ಮೀಟಿಂಗ್ ಹೋಗ್ತಾರಂತೆ. ಮತ್ ನಿಮ್ಮಣ್ಣ ಯಾವ್ದೋ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಇದೆ ಅಂತ ಹೋದ. ಯಾಕೆ ಬೇಕಿತ್ತಪ್ಪ? ಅದು ಒಂದು ಇಂಪಾರ್ಟೆಂಟ್ ಕೆಲಸ ಇತ್ತು. ಇರ್ಲಿ ಬಿಡು. ಏನಮ್ಮ ಪಲ್ಲು, ನಿನಗೆ ಗೊತ್ತಿದ್ದಲೆ ಎಲ್ಲಾರು ಒಂದ್ 200 ರೂಪಾಯಿ ಎಲ್ಲ ಎತ್ತಿಟ್ಬಿಟ್ಟು ಮರ್ತು ಬಿಟ್ಟಿದ್ದೇನಮ್ಮ. ಯಾಕಮ್ಮ ಕೊಟ್ರೆ ಒಂದೇ ಒಂದ್ ನಿಮಿಷದಲ್ಲಿ ಮಸಾಲ ದೋಸೆ ತಿಂದು ಹಾಳು ಮಾಡ್ತೀರಾ? ಮೊದ್ಲು ಸಂಪಾದನೆ ಮಾಡಿದ್ಲ ಮೇಲ್ ಬಿದ್ದು ಮಕ್ ಮಕ್ ಓಡಿಸ್ಕೊಳ್ಳೋದು ಅಂದ್ರೆ ಇದೇ ಕಡ. ಅಳಿಯಂತೀರೇ, ನಾನು ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಇವನ್ ಬಿಡಿ, ನಾನು ಯಾವತ್ತೋ ಇವನ್ನ ಮಲ್ತು ಬಿಟ್ಟಿದ್ದೀನಿ ಅಲ್ಲ. ನೀವು ಹೆಂಡತಿ ಕೈ ಹೊಡೆಸ್ಕೋತೀರಲ್ಲ, ನಿಮ್ಗೆ ಅದು ಇದು ಏನು ಆಗುತ್ತೆ? ಹೆಂಡತಿ ಕೈ ಹೊಡೆಸ್ಕೊಂಡು ಹೊಡೆಸ್ಕೊಂಡು ಮೊಂಡ ಬಿದ್ದು ಬಿಟ್ಟಿದ್ದೀರಿ ಬಿಡಿ. ಅತ್ತೆ ಬಿಟ್ಟಿ ದುಡ್ಡು ಸಿಗುತ್ತಾ ಅಂತ ಬಕ್ಕ ಪಕ್ಷಿಗಳ ತರ ಕಾಯ್ತಾ ಇದಾರೆ. ದುಡ್ಡೇನ್ ಗಿಡದಿಂದ ಉದ್ರುತ್ತಾ? ಚಂಪಾ ಆಡ್ಕೋಬೇಡ ಕಣ, ನಮ್ಮ ಅದೃಷ್ಟ ಚೆನ್ನಾಗಿದ್ರೆ ಆಕಾಶದಿಂದ ದುಡ್ಡು ಉದುರುತ್ತೆ. ಉದುರುತ್ತೆ ಉದುರುತ್ತೆ, ಹಾಗಂತ ಆಕಾಶ ನೋಡ್ಕೊಂಡು ರಸ್ತೆಯಲ್ಲಿ ಹೋಗ್ತಾ ಇರಿ, ಗುಂಡಿಲೋ ಗಟಾರದಲ್ಲೋ ಕಾಲಿಟ್ಟು ಹಲ್ಲು ಉದುರಿಸ್ಕೋತೀರ. ಮದ್ದು, ಇವತ್ತಾದಷ್ಟು ಅವಮಾನ ನನ್ಗೆ ಯಾವತ್ತೂ ಆಗಿಲ್ಲ. ಈ ಅವಮಾನ ನನಗೆ ತಡ್ಕೊಳಕ್ ಆಗ್ತಾ ಇಲ್ಲ ಕಣು. ನಿನಗೆ ಅವಮಾನ ತಡ್ಕೊಳಕ್ ಆಗ್ತಿಲ್ಲ, ನನಗೆ ಹಸಿವು ತಡ್ಕೊಳಕ್ ಆಗ್ತಿಲ್ವಾ? ಹಸಿವಕ್ಕಿಂತ ಜಾಸ್ತಿ ಅವಮಾನ ಆದ್ರೆ ನಾನು ಏನೋ ಮಾಡ್ಲಿ. ಇದಾರಲ್ಲ ಜಾಜಿ ಅವರು, ಫೋನ್ ಮಾಡ. ಹಲೋ ಜಾಜದ್ಕೆ, ಐ ಎಂ ವಿಠಲ್ ಮೂರ್ತಿ. ನಿಮ್ಗೆ ನಿಮ್ಗೆ ತುಂಬಾ ಇಂಪಾರ್ಟೆಂಟ್ ಮ್ಯಾಟ್ರು ಮತ್ತೆ ಸೀರಿಯಸ್ ಮ್ಯಾಟ್ರು ಹೇಳ್ಬೇಕು. ಎಲ್ಲಿದ್ದೀರಾ? ಅಲ್ಲಿದ್ದೀರಾ? ಸರಿ ಅಲ್ಲೇ ಇರಿ, ನಾನು ಬಂದು ವಿಷಯ ಹೇಳಿದ ತಕ್ಷಣ ನೀವು ವಾಸ್ತಿನ ಸತ್ತೋಗ್ಬೋದು. ಓಕೆ ಅಲ್ಲೇ ಇರಿ, ಎಲ್ಲಿ ಹೋಗ್ಬೇಡಿ. ರುಪೀಸ್ ಇದೆ. ಓ ಗಾಡ್, ಇವತ್ತು ನನ್ನ ವ್ಯಾಲಿಟಿ ಬ್ಯಾಗು ತಂದಿಲ್ಲ, ಪರ್ಸು ತಂದಿಲ್ಲ, ಈಗ ಬುಕ್ಕಿ ಗತಿ. ಏನೋ ಅರ್ಜೆಂಟ್ ವಿಷಯ ಇದೆ ಅಂತ ಹೇಳಿದ್ರಲ್ಲ, ಏನಿರ್ಬೋದು? ಹಲೋ, ನಾನು 9th ಕ್ರಾಸ್ ಅಲ್ಲಿ ನಿಮ್ಗೋಸ್ಕರ ವೇಟ್ ಮಾಡ್ತಾ ಇದೀನಿ, ಸ್ವಲ್ಪ ಬೇಗ ಬನ್ನಿ, ನಂಗೆ ಅರ್ಜೆಂಟ್ ಕೆಲಸ ಇದೆ. ಜಾಜಕ್ಕೆ ನೀವು ನಮಗೋಸ್ಕರ ಇಲ್ಲೇ ಕಾಯ್ತಿದ್ದಿಲ್ಲ, ನಮಗಷ್ಟೇ ಸಾಕು. ನಾ ಹೇಳಿಲ್ವನ ಜಾಜಿ ಅವ್ರು ನಮಗೋಸ್ಕರ ಕಾದೆ ಕಾಯ್ತಾರೆ ಅಂತ? ಏನದು ಸೀರಿಯಸ್ ಮ್ಯಾಟರ್? ಜಾಜಕ್ಕೆ ಸೀರಿಯಸ್ ಪ್ರಾಬ್ಲಮ್ ಏನು ಅಂದ್ರೆ, ನಮಗೆ ತುಂಬಾ ಅವಮಾನ ಆಗೋಗಿದೆ. ದಟ್ಸ್ ಓಕೆ ಮ್ಯಾನ್, ಬಟ್ ಏನ್ ಸೀರಿಯಸ್ ಮ್ಯಾಟರ್? ಬಿಟ್ಲಂಗ್ ಅವಮಾನ ತಡೆಯಕ್ ಆಗ್ತಿಲ್ಲ, ನನಗೆ ಹಸಿವು ತಡೆಯಕ್ ಆಗ್ತಿಲ್ಲ. ನಾವಿಬ್ರು ಮಾತಾಡ್ಕೊಂಡ್ವಿ, ನಾವ್ ಯಾರನ್ನು ನೆಚ್ಕೊಳ್ಳದ್ ಬೇಡ. ನಮ್ಮ ಪಾಲಿಗೆ ಜಾಜ್ಯದಕ್ಕೆ ಒಬ್ರಿದ್ರೆ ಸಾಕು, ಅವ್ರು ಎಲ್ಲ ಇದ್ರು ನಮಗೋಸ್ಕರ ನಾಯಿ ತರ ಕಾಯ್ತಾ ಇರ್ತಾರೆ. ನಮಗ್ ಮಸಾಲ ದೋಸೆ ಬೇಕು ಅಂತಂದಾಗ 200 ರೂಪಾಯಿ ಎತ್ತ ಕೊಟ್ಬಿಡ್ತಾರೆ ಅಂತ, ಅದಕ್ಕೋಸ್ಕರ ನಿಮ್ಮನ್ನು ಹುಡ್ಕೊಂಡು ಬಂದ್ವಿ. ಜಾಜ್ಯದಕ್ಕೆ ಒಂದ್ 200 ರೂಪಾಯಿ ಆದ್ರೆ ಕೊಡಿ. ಜಾಜ್ಯದಕ್ಕೆ ನೀವು ನಮ್ಮನ್ನ ಕೂರ್ಸನ್ಬಿಟ್ಟ. ಇದುವರೆಗೂ ಜಾಜ್ಯದಕ್ಕೆ ಯಾವತ್ತು ನೀವಿ ಪದ ನಮ್ಮ ಮೇಲೆ ಪ್ರಯೋಗ ಮಾಡಲಿಲ್ಲ. ನಾನು ಇಂಪಾರ್ಟೆಂಟ್ ಮೀಟಿಂಗ್ ಅಂತ ಅರ್ಜೆಂಟ್ ಆಗಿ ಹೋಗ್ತಾ ಇದ್ದೆ, ಏನೋ ಸೀರಿಯಸ್ ಮ್ಯಾಟರ್ ಹೇಳ್ತೀರ ಅಂತ ಕಾಯ್ತಾ ಇದ್ರೆ ಮಸಾಲ ದೋಸೆಗೆ ಮನೆ ಬೇಕು ಅಂತ ಹೋಲ್ಡ್ ಮಾಡಿದ್ರಲ್ಲ, ನಿಮ್ ಸ್ವಲ್ಪ ಶೇಮ್ ಆಗಲ್ವಾ? ಜಾಜಿ ಅವರೇ, ನೀವೇ ನಮಗೆ ದುಡ್ಡು ಕೊಡ್ಲಿಲ್ಲ ಅಂದ್ರೆ ಯಾವ ಯೋಗ ನಮಗೆ ದುಡ್ಡು ಕೊಡ್ತದೆ? ಅಲ್ಲ ಜಾಜಕ್ಕೆ, ನಾವ್ ದೇವಸ್ಥಾನಕ್ಕೆ ಹೋಗೋದು ಯಾಕೆ? ದೇವ್ರಿಗೆ ನಮಸ್ಕಾರ ಮಾಡಿ ಕೈ ತುಂಬಾ ಪ್ರಸಾದ ತಗೊಳಕ್ಕೆ. ಇದೇ ಕಡೆ ಇನ್ ಯಾವತ್ತಾದ್ರೂ ನಾನು ಅರ್ಜೆಂಟ್ ಅಲ್ಲಿ ಇರ್ಬೇಕಾದ್ರೆ ಫೋನ್ ಮಾಡಿ ಮಸಾಲ ದೋಸೆಗೆ ಮನಿ ಕೇಳಿದ್ರು, ಐ ವಿಲ್ ಕಿಲ್ ಯು ಬೋತ್. ಪೀಸ್ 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 ಮಾಡಿ ಮತ್ತೆ ರೀಸ್ಟಿಚ್ ಮಾಡ್ಬಿಡ್ತೀನಿ. ಯು ಆರ್ ನಾಟ್ ಗುಡ್ ರಾಸ್ಕಲ್ಸ್, ಯು ಆರ್ ಬ್ಯಾಡ್ ರಾಸ್ಕಲ್ಸ್. ಅಲ್ಲ ನೈವಿಟ್ಲ, ಯಾವತ್ತು ಜಾಜರ್ ನಮ್ಮಲ್ಲಿ ಇಷ್ಟೊಂದು ಕೋಪ ಮಾಡ್ಕೊಂಡಿರ್ಲಿಲ್ವಲ್ಲ? ಇವ್ರು ಕೋಪ ಮಾಡ್ಕೊಂಡು ನಮ್ಮನ್ನ ಬಾಯಿಗೆ ಬಂದಂಗ ಬೈಲಿಂತ ಯಾರು ಚುಚ್ಚು ಕೊಟ್ಟಿರ್ಬಹುದಾ? ಇದ್ರು ಇರ್ಬೋದು, ಫುಲ್ ರಾಜಕೀಯ. ವಿಟ್ಲ, ನಮ್ಮ ನಸೀಬು ಚೆನ್ನಾಗಿದ್ರೆ ನಮ್ಗೂ ದುಡ್ಡು ಸಿಕ್ಕೆ ಸಿಗುತ್ತೆ. ವಿಟ್ಲ, ದುಃಖ ಜಾಸ್ತಿ ಹೊತ್ತು ಒಳಗೆ ಇಟ್ಕೋಬಾರ್ದು ಕಣ, ಹೊರಗೆ ಹಾಕ್ಬಿಡು. ಲೋಪದ್ದು ಮಸಾಲ ದೋಸೆ ವಾಸ್ತೆ ಮೂಗು ಬಡಿತಿರ್ಬೇಕಾರೆ ಬಾಯಲ್ಲಿ ನೀರ್ ಬರುತ್ತೆ ಹೊರತು ಕಣ್ಣಲ್ಲಿ ನೀರ್ ಬರಲ್ಲ ಕಣ. ಹಾಗಂತ ಸುಮ್ಮನೆ ಬೇಡವ, ದುಃಖನ ಹೊರಗಾಕೋ. ಅಲ್ಲ ನೈ, ದುಃಖನ ಹೊರಗಾಕೋ ಹೊರಗಾಕು ಅಂತ ನನಗಾಕೋ ಹೊಡೆದಾಗ್ತಾ ಇದೆಯಾ? ನನ್ ಕೈಲಿ ನಡೆಯಕ್ಕಾಗಲ್ಲ, ನನ್ ಕೈಲಿ ನಡೆಯಕ್ಕಾಗಲ್ಲಪ್ಪ. ಲೋಪದ್ದು ಎಲ್ಲ 1,000 ರೂಪಾಯಿ ನೋಟು.
ಲೋಪದ್ದು ಈ ಕಾದಂಬರಿ ಪುಸ್ತಕದಲ್ಲಿ ಯಾರ್ದೋ ಫೋನ್ ನಂಬರ್ ಇದೆ, ಅವ್ರಿಗೆ ಫೋನ್ ಮಾಡ್ಬಿಟ್ಟು ದುಡ್ಡು ವಾಪಸ್ ಕೊಟ್ಬಿಡೋಣ. ನಾವೇನ್ ಸತ್ಯ ಹರಿಶ್ಚಂದ್ರನ, ನಾನ್ ನಿನಗೆ ಹೇಳಿದ್ನ ಇಲ್ವೋ, ನಮ್ಮ ನಸೀಬ್ ಚೆನ್ನಾಗಿದ್ರೆ ದುಡ್ಡು ಸಿಕ್ಕೇ ಸಿಗುತ್ತೆ ಅಂತ ಸಿಕ್ಕಿದ್ಯಲ್ಲ. ಜಾಜಕ್ಕೆ ದುಡ್ಡು ಕೊಟ್ಟರಷ್ಟು ಬಿಟ್ಟರಷ್ಟು ನಡೆಯೋ ಹೋಗಣ. ಈ 15,000 ರೂಪಾಯಿ ದಿನಕ್ಕೆ 200 ರೂಪಾಯಿ ಖರ್ಚು ಮಾಡಿದ್ರೆ 2 ತಿಂಗಳು ಕಾಲ ಹಾಕ್ಬೋದು. ಏನು ಯಜಮಾನ್ರೆ, ನಿಮ್ ಲೆಕ್ಕ ಮುಗ್ದಿದ್ರೆ ನಾನ್ ನಿಮ್ಗೊಂದು ವಿಷಯ ಹೇಳ್ಬೇಕು. ನನ್ ಲೆಕ್ಕ ಮುಗಿಯೋದಿಲ್ಲ. ಹಾಗಂತ ನಾನ್ ವಿಷಯ ಹೇಳ್ದೆ ಇರೋಕ್ ಆಗೋದಿಲ್ಲ. ಅದೇನು ಅಂತ ಬೇಗ ಬೋಗಳು ಇಲ್ಲಿಂದ ತೊಲ್ಗು. ಮನೇಲಿ ದಿನಸಿ ಎಲ್ಲ ಖಾಲಿ ಆಗೋಗಿದೆ, ಬನ್ನಿ ಹೋಗೋಣ. ಮುಂದಿನ ವಾರ ಹೋದ್ರೆ ಆಯ್ತು. ಗೋಧಿ ಇಟ್ಟು ರವೆ ಎಲ್ಲ ಖಾಲಿ, ಅಕ್ಕಿ ಬೇಳೆ ಎರಡೇ ಇರೋದು. ಬೇಳೆ ಸಾರು ಚಿತ್ರಾನ್ನ ಮಾಡಿ ಬಿಡಿ. ಎಲ್ಲರ ನಾಲ್ಗೆಗೂ ರುಚಿ ಹತ್ಬಿಟ್ಟಿದೆ. ತಿಂಡಿಗೆ ಅಂತ ಪೂರಿಗೆ ಪಲ್ಯಕ್ಕೆ ಏನು ಇಲ್ಲ. ನೀನೇ ಇದೆಯಲ್ಲ ಪೂರಿ ತರ ಉಬ್ಬೋದಕ್ಕೆ. ನಾನು ಉಬ್ಬೋದು ನಿಮ್ ಮುಂದೆ ಇದ್ದಾಗ ಮಾತ್ರ. ಯಾಕೆ ಹೋಗಿ ಕೇಳು, ಬನ್ನಿ ಹೋಗೋಣ. ಎಲ್ಗೆ ಕಣಿ ಕೇಳಕ್ಕೆ ಹೀಗೆ ಮಾತಾಡ್ತಾ ಇದ್ದ ತೊಟ್ಟು ಬಿಡ್ತೀನಿ. ತಟ್ಟಿದ್ರೆ ರೊಟ್ಟಿ ಆಗೋದು. ಅಯ್ಯಲ್ಲಿಂದ 1 ರೂಪಾಯಿ ಸಿಕ್ತಿಲ್ಲ ಅಂತ ನಾನ್ ಮಾತಾಡ್ತಾ ಇದ್ರೆ ಕೋಣಿ ಹೇಳ್ಬೇಕಂತ ಕೋಣಿ. ಲೇ ದಂಡ ಪಿಂಡಗಳ ಮನೆ ಯಜಮಾನನ ಮುಂದೆ ಕಾಲ ಮೇಲೆ ಕಾಲು ಹಾಕುವಷ್ಟು ಧೈರ್ಯ ಬಂತಂದ್ರ ನಿಮ್ಗೆ? ನಿಮ್ಮನ್ನ ಇನ್ನೊಂದು ಸತಿ ನಮ್ಗೆ ಹೊಡೆಯೋದಿಕ್ಕೆ ಅಂತ ಕೈ ಎತ್ತಿದ್ರು ಕಟ್ಟು ಮಾಡ್ಬಿಡ್ತೀನಿ ಪರ್ಮನೆಂಟಾಗಿ. ಏನ್ರ ಇಷ್ಟೊಂದು ದುರಹಂಕಾರದಿಂದ ಮಾತಾಡ್ತಿದ್ದೀರ? ಎಲ್ಲಾದ್ರೂ ಬಿಟ್ಟಿ ಕೂಳ್ ಸಿಕ್ತ ಪಾಂಡುರಂಗ? ಬಿಟ್ಟಿ ಕೂಳ್ ತಿನ್ನೋದಿಕ್ಕೆ ನಮ್ಮನ್ನೇನ ಕಾಗೆಗಳು ಅನ್ಕೊಂಡಿದ್ಯಾನ? ಮಸಾಲ ದೋಸೆಗೆ ತುಪ್ಪ ಹಾಕಿಸ್ಕೊಂಡು ತಿನ್ನೋ ಅಂತ ತುಟ್ಟಿ ಮನುಷ್ಯ ನೀನು. ಕಷ್ಟಪಟ್ಟು ದುಡ್ಡು ಸಂಪಾದನೆ ಮಾಡ್ತೀಯ, ಆದ್ರೆ ನಾವು ಸುಮ್ನೆ ಚಿಟ್ಕೆ ಹೊಡೆದ್ರೆ ಸಾಕು ದುಡ್ಡು ಆಗಾಗೆ ಬಂದು ಬೀಳ್ತಾ ಇರುತ್ತೆ. ಏನು ಒಳ್ಳೆ ಕಾಲಕ್ಕೆ ಹೋಗಿ ಮಾಟ ಮಂತ್ರ ಕಲ್ತ್ರ? ಅವೆಲ್ಲ ನಿಮ್ಮಂತ ಕೈಲಾಗದೆ ಇರೋರು ಮಾಡೋ ಕೆಲಸ. ನಮ್ಗೆ ಮ್ಯಾಜಿಕ್ ಮ್ಯಾಜಿಕ್ ಬರುತ್ತೆ. ಸುಮ್ನೆ ಚಿಟ್ಕೆ ಹೊಡೆದ್ರೆ ಸಾಕು ದುಡ್ಡೇನು ಏನು ಬೇಕಾದ್ರು ಬಂದು ನಿಮ್ಮ ಮುಂದೆ ಬೀಳುತ್ತೆ. ತೆನಾಲಿ ರಾಮಕೃಷ್ಣನ್ ಕತೆ ಗೊತ್ತಾ ನಮಗೆ? ತೆನಾಲಿ ರಾಮಕೃಷ್ಣನ್ ಕತೆನೂ ಗೊತ್ತು, ಬೀರ್ಬಲ್ ಅನ್ನ ಕಥೆನೂ ಗೊತ್ತು. ಅವ್ರು ಯಾರು? ಬೀರ್ಬಲ್ ಮಹಾರಾಜರ ಆಸ್ಥಾನದಲ್ಲಿ ತೆನಾಲಿ ರಾಮಕೃಷ್ಣ ವಿದೂಷಕನಾಗಿದ್ದ ಅಲ್ಲ ಮುಖ್ಯಮಂತ್ರಿ ಆಗಿದ್ದ. ಈ ಕಥೆನ ಯಾರ ಹತ್ರನು ಹೇಳಕ್ ಹೋಗ್ಬೇಡ್ರೋ. ಹೇಳಿದ್ರೆ ಏನಾಗುತ್ತೆ? ಬಂದು ತಪ್ಕೊಂಡ್ ಬಿಡ್ತಾರೆ. ಜಲಸಿ ಮುಂದೆ ಕೇಳ್ರಪ್ಪ. ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯವಲ್ಲ. ಇನ್ನು ಮುಂದೆ ನಮ್ಮ ಕತೆ ಉಪಕಥೆಗಳನ್ನ ನೀವು ಜನಕ್ಕೆ ಹೇಳಬೇಕು. ಹಾಗ ಮಾಡ್ ತೋರಿಸ್ತೀವಿ. ಗಿಲಿಗಿಲಿ ರಾಜ ಗಿಲಿಗಿಲಿ ಬರೀ ವೇಷ ಅಲ್ಲ ರಂಗತ್ತೆ, ದೊಡ್ಡ ಗುರುಗಳನ್ನ ಹಿಡಿದು ಮ್ಯಾಜಿಕ್ ಕಲ್ತ್ಕೊಂಡ್ ಬಂದಿದ್ದೀವಿ. ಅವ್ರಿಗೆ ಗೊತ್ತಾಗಬೇಕು ಅಂತಂದ್ರೆ ಒಂದ್ ಐಟಮ್ ಬಿಡ. ಒಂದ್ ನಿಮಿಷ ಏನಿದೆ ಲೋಟದ ಒಳಗೆ? ಏನು ಇಲ್ಲ. ಈಗ ನೋಡಿ ಮ್ಯಾಜಿಕ್ ಮಾಡಿ ಇದ್ರೊಳಗೆ ಏನು ಬರ್ಸ್ತೀನಿ ಅಂತ. ಗಿಲಿಗಿಲಿ ರಾಜ ಗಿಲಿಗಿಲಿ ನಮ್ಮ ನೆಕ್ಸ್ಟ್ ಐಟಮ್ ಇದು ಸ್ಟಿಕ್. ಈಗ 2 ಬಾಲ್ನ 3 ಬಾಲ್ ಮಾಡ್ತೀನಿ, ಹೇಗೆ ಅಂತ ನೋಡ್ತಾ ಇರಿ. 1 ಬಾಲ್ ಹಾಕ್ತೆ, 2ನೇ ಬಾಲ್ ಹಾಕ್ತೆ. ಒನ್ ಬಾಲ್, 2 ಬಾಲ್, 3 ಬಾಲ್. ಏನ್ ಬೇಕು? ಹಣ್ಣು ಬೇಕಾ? ಹಂಪನ ಬೇಕಾ? ಊಟ ಬೇಕಾ? ತಿಂಡಿ ಬೇಕಾ? ದೇವ್ರ ಬೇಕಾ? ದೆವ್ವ ಬೇಕಾ? ಏನ್ ಬೇಕು? ಕಮಲ್ ಚೆಲ್ಮಿ ಐತೆ, ನಿಂತ ಜಾಗದಲ್ಲಿ ಹಂಗಂಗೆ ತೆಗೆದ್ ತೆಗೆದ್ ತೋರ್ಸ್ಬಿಡ್ತೀವಿ. ಮ್ಯಾಜಿಕ್ ಮಾಡೋರ್ಗೆ ಊಟನ ಜನನೇ ಕೊಡ್ಬೇಕು. ತಾವಾಗ ತಾವೇ ಊಟ ಸಂಪಾದಿಸೋ ಹಾಗಿದ್ದಿದ್ರೆ ಮ್ಯಾಜಿಕ್ ಮಾಡೋರು ಮ್ಯಾಜಿಕ್ ಮಾಡೋದಕ್ಕೆ ರಸ್ತೆಗೆ ಯಾಕೆ ಬರ್ಬೇಕಾಗಿತ್ತು? ಲೇ ಚಪ್ಪ, ನಮ್ಮ ಯಜಮಾನ್ರ ಬಗ್ಗೆ ಕೇವಲವಾಗಿ ಮಾತಾಡ್ಬೇಡ. ಲೇ ದಂಡ ಪಿಂಡಿಗಳ ಮನೇಲಿ ಮ್ಯಾಜಿಕ್ ಮಾಡಿ ಏನ್ ಸಾಧಿಸ್ತೀರೋ, ರಸ್ತೆ ಹೋಗಿ ಮ್ಯಾಜಿಕ್ ಮಾಡಿ ದುಡ್ಡಾದ್ರೂ ಬರುತ್ತೆ. ಅಮ್ಮ ಹೇಳ್ದಾಗೆ ರಸ್ತೆಲ್ ಹೋಗಿ ಮ್ಯಾಜಿಕ್ ಮಾಡಿ ನಿಮ್ ಯೋಗ್ಯತೆ ಏನು ಅಂತ ನಮ್ ಜಾಜಕ್ಕಿಗೆ ಮತ್ತೆ ನಮ್ಮ ಅಣ್ಣ ಹಿಂಗ್ ತೋರ್ಸಿ. ಪಲ್ಲೋ ನೀನು ಶುಭ ಹಾರೈಸಿದೆ ಅಂದ್ಮೇಲೆ ಮುಗಿದೋಯ್ತು. ಜನ ನಮ್ಮ ಮ್ಯಾಜಿಕ್ ಶೋ ನ ನೋಡಿ ಹಂಗಂಗೆ ಆಶ್ಚರ್ಯದಿಂದ ಸತ್ತೋಗ್ಬಿಡ್ಬೇಕು. ಕಮಾನ್ ಬಿಟ್ಲ, ಒಂದು ಲಾಸ್ಟ್ ಸ್ಯಾಂಪಲ್. ಓಕೆ ರಂಗತ್ತೆ, ಇಲ್ಲಿ ಕೈನ ಮುಂದೆ ಮಾಡು.
ಗಿಲಿಗಿಲಿ ರಾಜ ಗಿಲಿ ಗಿಲಿ. ಏನಪ್ಪ ಮ್ಯಾಜಿಕ್ ಮಾಡಿದ್ರೆ ನೀವು ಆಪಲ್ ಸಂಪಾದನೆ ಮಾಡಿದ್ದ? ಹೂಗಣ್ಣಮ್ಮ ಪುಲ್ಲು, ನಾ ಮ್ಯಾಜಿಕ್ ಶುರು ಮಾಡ್ತಿದ್ದಾಗೆ ದುಡ್ಡಿನ ಸುರಿಮಳೆನ ಜನ ಸುರುತ್ತಿಬಿಟ್ರು. ಆ ಸುರಿಮಳೆ ನೋಡ್ತಿದ್ದಾಗ ನಂಗಂತೂ ಸಿಕ್ಕಾಪಟ್ಟೆ ಸುಸ್ತಾಗೋಯ್ತಮ್ಮ. ಹೌದಾ, ನಂಗೆ ಮ್ಯಾಜಿಕ್ ಮಹತ್ವನೇ ಗೊತ್ತಿರಲಿಲ್ಲ. ಅಚ್ಚರಿ, ನೀವಿಬ್ರು ಮ್ಯಾಜಿಕ್ ಕಲೆಯಕ್ ಹೋಗಿದ್ ಯಾಕೆ? ಜೀವನೋಪಾಯಕ್ಕೆ ಒಂದ್ ದಾರಿ ಮಾಡ್ಕೋಬೇಕು ತಾನೇ, ಅದಕ್ಕೆ ನಾವು ಮ್ಯಾಜಿಕ್ ಕಲೆಯಕ್ ಹೋಗಿದ್ದು. ಅದ್ರಿಂದ ನೀವು ಸಾಕ್ಬೇಕಲ್ಲಮ್ಮ, ಊರೂರಲ್ದು ಮ್ಯಾಜಿಕ್ ಶೋ ಕೊಟ್ಟು ದುಡ್ಡು ಸಂಪಾದನೆ ಮಾಡಕ್ ಆಗುತ್ತಾ? ಯಾಕಮ್ಮ ಆಗಲ್ಲ, ಈ ಮ್ಯಾಜಿಕ್ ಶೋ ಮಾಡೋರು ಮೊದಲು ಮೊಲ ತೆಗಿತಾರೆ, ಪಾರಿವಾಳ ತೆಗಿತಾರೆ, ಹೀಗೆ ಕೆಲಸಕ್ಕೆ ಬಾರದೆ ಇರೋದನ್ನೇ ತೆಗಿತಾರೆ. ಆದ್ರೆ ನಾವು ಹಾಗಲ್ಲ. ಜೀವನಕ್ಕೆ ಅತ್ಯವಶ್ಯಕವಾದಂತದ್ದು ಯಾವುದು? ದುಡ್ಡು. ಬಿಳಿ ಹಾಳೆನ ಮ್ಯಾಜಿಕ್ ಡಬ್ಬದೊಳಗೆ ಹಾಕಿ ನಿಗಿನಿಗಿಂತ ಗರ್ಗರಿ ನೋಟ ನಾಚೆ ತೆಗೆದಿರ್ತೀವಿ. ಹಾಗಾದ್ರೆ ಒಂದ್ ರೂಪಾಯಿದು, ಎರಡ್ ರೂಪಾಯಿದು, ಐದ್ ರೂಪಾಯಿದು ನೋಟ್ ತೆಗಿತೀರಾ? ನಮ್ಮನ್ನೇ ನಿಮ್ ಅಣ್ಣಂತರ ಚಿಲ್ಡ್ರ ಆತಮಿಗಳು ಅನ್ಕೊಂಡ್ಬಿಟ್ಟೇನೆ. ನಾವೇನಿದ್ರು ಬಂದ ನೋಟ ತೆಗಿಯೋದು. ಹಾಗಾದ್ರೆ 1,000 ರೂಪಾಯಿ ನೋಟ್ ತೆಗಿತೀರಾ? 1,000 ರೂಪಾಯಿ ಒಂದು ನೋಟ್ ಯಾಕಮ್ಮ, 1,000 ರೂಪಾಯಿದು ಒಂದಿಷ್ಟು ನೋಟ ತೆಗಿತೀವಿ. ನೀನೊಬ್ಬಳೆ ಯಾಕೆ ನೋಡ್ ಖುಷಿ ಪಡ್ತೀಯ? ಮನ ಮಂದಿನೆಲ್ಲ ಕರಿ, ಅವ್ರು ನೋಡಿ ಆ ಸತಿ ಸಾಕೋಗ್ಬಿಡ್ಲಿ. ಎಲ್ರು ಬೇಗ ಬನ್ನಿ, ಹೊದ್ದು ಮತ್ತೆ ನಮ್ಮ ಯಜಮಾನ್ರು ಮ್ಯಾಜಿಕ್ ಮಾಡ್ತಿದ್ದಾರೆ. ಲೇ ದಂಡಪಿಂಡಗಳ, ನಮ್ಮ ಮಾತೋಶ್ರೀ ರಂಗಮ್ಮ ಹೇಳ್ದಾಗ ನಂಗೆ ನಂಬಿಕೆ ಬರ್ಲಿಲ್ಲ. ಅದೇನು ಕಿಸಿತಿರೋ ಅಯ್ಯ ಕಿಸಿರಿ, ನಾನು ನೋಡ್ತೀನಿ. ಲೇ ಬಿಟ್ಲ, ನೀ ಶೋ ಮಾಡ್ತಾ ಇಲ್ಲ, ನಾನ್ ಶೋ ಮಾಡ್ಲ? ಫಸ್ಟ್ ನೀ ಶೋ ಮಾಡು, ಅದನ್ನ ಸುಧಾರಿಸ್ಕೊಳ್ಳಿ, ಆಮೇಲೆ ನಾನ್ ಶೋ ಮಾಡ್ತೀನಿ. ನೋಡಿ ಈ ಡಬ್ಬದೊಳಗೆ ಏನೂ ಇಲ್ಲ, ಇದು ಖಾಲಿ ಇದೆ ನೋಡಿ ನೋಡಿ, ಒಳಗೆ ಏನೂ ಇಲ್ಲ. ಈಗ ಈ ಡಬ್ಬದೊಳಗೆ ನಾನು ಈ ಬಿಳಿ ಕಾಗದನ ಹಾಕ್ತಾ ಇದ್ದೀನಿ, ಆಮೇಲೆ ನಮ್ಮ ಮ್ಯಾಜಿಕ್ ಮಾಡ್ತೀವಿ, ಬಿಳಿ ಕಾಗದ ಏನಾಗುತ್ತೆ ಅಂತ ನೀವೇ ನೋಡಿ. ಅಬ್ರಕಡಬ್ರ ಗಿಲಿಗಿಲಿ ರಾಜ ಗಿಲಿಗಿಲಿ, ಗಿಲಿಗಿಲಿ ರಾಜ ಗಿಲಿಗಿಲಿ, ಗಿಲಿಗಿಲಿ ರಾಜ ಗಿಲಿಗಿಲಿ, ಅಬ್ರಕಡಬ್ರ ಛೂ. ಏನು ಅಂದ್ರೆ ಬರೀ ಎತ್ತಿದ್ರೆ ಕಟ್ಟು ಮಾಡ್ಬಿಡ್ತೀನಿ ಪರ್ಮನೆಂಟ್ ಆಗಿ. ಲೇ ಪಾಂಡ್ರಂಗ, ಈ ನೋಟ್ಗಳು ಒರಿಜಿನಲ್ ಡೂಪ್ಲಿಕೇಟ್ ಚೆಕ್ ಮಾಡಿ ವಾಪಸ್ ಕೊಡ್ಬೇಕು. ವಾಪಸ್ ಕೊಡ. ಲೇ ಒಳ್ಳೆ ಮಾತಲ್ ವಾಪಸ್ ಕೊಟ್ರೆ ಸರಿ, ಇಲ್ಲಾಂದ್ರೆ ಇಲ್ಲಿಂದಾನೆ ನಿನ್ನ ಬ್ರೀಫ್ ಕೇಸ್ ನಲ್ಲಿರೋ ದುಡ್ಡನ್ನೆಲ್ಲ ಮಂಗ ಮಾಯ ಮಾಡಿಸ್ಬಿಡ್ತೀವಿ. ರಾಮ ರಾಮ, ಮೊದಲು ಕೂತ ಜಾಗದಲ್ಲೇ ನಿದ್ದೆ ಮಾಡ್ತಾ ಇದ್ಲು, ಈಗ ನಿಂತ ಜಾಗದಲ್ಲೇ ನಿದ್ದೆ ಮಾಡ್ತಾ ಇದ್ದಾಳಲ್ಲೇ. ಮಾಡಿದ್ರೆ ಏನ್ ಕೆಲ್ಸ ಇದೆ ಅತ್ತೆ? ಪಾಪ, ಹೋಗಿ ಎಬ್ಸೆ ಊಟ ಮಾಡ್ಲಿ. ಈ ಮನೆ ಕೆಲ್ಸ ಮಾಡೋರಿಗೆ ಮಾತ್ರ ನಾನು ಊಟ ಕೊಡೋದು. ಲೇ ಚಂಪಾ, ನಾವು ನಿದ್ದೆ ಮಾಡ್ತಿಲ್ಲ ಕಣೆ, ಮ್ಯಾಜಿಕ್ ಅಲ್ಲಿ ಇನ್ನೇನೇನು ಮ್ಯಾಜಿಕ್ ಮಾಡಬಹುದು ಅಂತ ಚಿಂಕು ಮಾಡ್ತಾ ಇದೀವಿ. ನೀನು ಮಾಡೋ ಅಡುಗೆ ಯಾವ ನಾಯಿಗೆ ಬೇಕೆ? ನಮಗೆ ಬೇಕಾಗಿರೋದೆಲ್ಲ ಈ ಮ್ಯಾಜಿಕ್ ಬಾಕ್ಸ್ ಅಲ್ಲಿ ತಾನಾಗ ತಾನೇ ಬಂದು ಬೀಳುತ್ತೆ. ಮೊನ್ನೆ ದುಡ್ಡು ತೆಗ್ದಾಗ ಇವತ್ತು ಊಟ ತಿಂಡಿ ತೀಸ ಎಲ್ಲ ತೆಗಿತಿರೋ? ನಮ್ ಬಗ್ಗೆ ಇವಳು ಇನ್ನೂ ಅನುಮಾನ ಹೋಗಿಲ್ಲ. ಏನಮ್ಮಪ್ಪ ಒಂದು ನಿಮಿಷ ಬಾಮ್ಮ ಇಲ್ಲೇ. ಏನಪ್ಪ ಡಬ್ದೊಳಗೆ ಏನಿದೆ? ಏನಿದೆ? ಇಲ್ಲ ಅಲ್ವಾ, ನಮಗೆ ಬೇಕಾಗಿರೋ ತಿಂಡಿ ತಿನಿಸು ಎಲ್ಲ ತಾನಾಗ್ತಾನೆ ಈ ಮ್ಯಾಜಿಕ್ ಡಬ್ದೊಳಗೆ ಬಂದು ಬೀಳುತ್ತೆ. ಗಿಲಿ ಗಿಲಿ ರಾಜ ಗಿಲಿ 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 ರಾಜ. ನಮಗೆ ಬೇಕಾಗಿರೋ ತಿಂಡಿ ತಿನಿಸು, ಆಮೇಲೆ ಹಣ್ಣು ಹಂಪಲು, ಹಣ್ಣು ಹಂಪಲು, ಮಸಾಲ ದೋಸೆ ಮರಿಬೇಡ. ಚಾನ್ಸ್ ಇಲ್ಲ, ಮಸಾಲ ದೋಸೆ ಎಲ್ಲ ಇದೊಳಗೆ ಬಂದು ಬೀಳಿ ಬೀಳಿ ಬೀಳಿ. ಬಾಳೆಹಣ್ಣು, ಸೇಬು, ಇನ್ನೊಂದು ಸೇಬು, ಏನಿದು ಮಸಾಲ ದೋಸೆ? ಇನ್ನೊಂದು ಹೇಳು. ಮಸಾಲ ದೋಸೆ. ಹಾ, ತಗೋ ಬದ್ದು ತಿನ್ನು. ಏನಿದು? ಏನಮ್ಮ ಮಸಾಲ ದೋಸೆ? ನನಗೆ. ಏನಪ್ಪ ನನ್ಗೆ? ನಿಮ್ಗೂ ಬೇಕಾ? ಗಿಲಿ ಗಿಲಿ ರಾಜ ಗಿಲಿ ಗಿಲಿ. ಸರಿ.
ಮಸಾಲೆ ದೋಸೆ ತಿಂದು ಮಜ್ಜಾ ಮಾಡ. ಒಂದ್ ನಿಮಿಷ ಬಂದೆ. ಏನು ಹೆಚ್ಕೊಂಡ್ರಿ? ಅಡ್ಗೆ ಮಾಡಿದ್ದೀನಿ. ಅದನ್ನ ನೀನು ನಿಮ್ಮ ಮತ್ತೆ ತಿನ್ಕೊಳ್ಳಿ. ದೋಸೆನ ನೀನ್ ತಿಂದು ಚಟ್ನಿನ ನಿಮ್ಮ ಅಣ್ಣನ ಕಣ್ಗೋ ಬಾಯ್ಗೋ ಹಾಕು. ಗಂಡುಗಳ ಅಂಶದ ಕಟ್ಟ ಕಡೆ ತುಂಡು ಬರ್ಬೇಕು. ಯಾಕ್ರ ಗೇಲಿ ಮಾಡ್ತಿದ್ದೀರಾ ನೀವು? ನಮ್ಮನ್ನ ಗೇಲಿ ಮಾಡಿದಾಗ ಚೆನ್ನಾಗಿತ್ತ? ತಮಾಷೆ ಮಾಡಿದ್ದು. ಇವಾಗ ಹೇಳಿ, ನಾವು ದಂಡ ಪಿಂಡಗಳ? ನೀವು ದಂಡ ಪಿಂಡಗಳು ಅಲ್ಲಕೊಂಡ್ರು ದಂಡ ನಾಯಕರು. ಪದ್ದು ಬಿಟ್ಲ, ಲಾಸ್ಟ್ ವೀಕ್ ಏನಾಯ್ತು ಗೊತ್ತಾ? ನನ್ ಎ ಟಿ ಎಂ ಇಂದ ಮನಿ ಡ್ರಾ ಮಾಡ್ಕೊಂಡು ಬಂದಿದ್ದೆ. ಆ ಮನಿ ಎಲ್ಲೋ ಮಿಸ್ ಆಗಿ ಬಿತ್ತೋಗಿದೆ. ನನ್ಗೆ ಅರ್ಜೆಂಟ್ ಆಗಿ ಮನಿ ಬೇಕಾಗಿದೆ. ಮ್ಯಾಜಿಕ್ ಮಾಡ್ಬಿಟ್ಕೊಡ್ತೀರಾ? ಎಷ್ಟು ಬೇಕಾಗಿತ್ತು? ಜಸ್ಟ್ 5,000. ಗಿಲಿಗಿಲಿ ರಾಜ ಗಿಲಿಗಿಲಿ ಗಿಲಿಗಿಲಿ ರಾಜ ಗಿಲಿಗಿಲಿ ಇಷ್ಟು ಪಕ್ಕದ ಶಂತರು ಹೋ ಮಲ ಕತಲೆ. ಪದ್ದು ಬಿಟ್ಲ, ನೀವ್ ಯಾಕೆ ಒಂದ್ಸತಿ ನಮ್ಮ ಮಹಿಳಾ ಸಂಘಕ್ಕೆ ಬಂದು ಒಂದ್ ಒಳ್ಳೆ ಶೋ ಕೊಡಬಾರ್ದು? ಗಜಕ್ಕೆ ನೀವ್ ಹೇಳಿದ್ಮೇಲೆ ನಾವ್ ಬರ್ದಿರಕ್ಕಾಗತ್ತ? ಖಂಡಿತ ಬರ್ತೀವಿ, ಬಂದೆ ಬರ್ತೀವಿ, ಶೋನ ಮಾಡ್ತೀವಿ. ಆದ್ರೆ ಸುಮ್ ಸುಮ್ನೆ ಶೋ ಮಾಡೋದಿಲ್ಲ ಅಂತ ನಿಮಗೆ ಗೊತ್ತಲ್ಲ. ನಿಮ್ ಶೋ ಮುಗಿದ ತಕ್ಷಣ ಅಲ್ಲಿರೋ ಮೆಂಬರ್ಸ್ ಎಲ್ಲ ಚಪ್ಪಾಳೆ ಹೊಡಿತಾರೆ. ನಿಮ್ ಚಪ್ಪಾಳೆ ಯಾವನಿಗಿರ್ಬೇಕು? ಹಪ್ಪಳಕ್ಕೆ ಏನ್ ಕೊಡ್ತೀರ ಅದನ್ನ ಹೇಳಿ. ಜಸ್ಟ್ 200 rupees ತಾನೇ ಕೊಡ್ತೀನಿ ಬಿಡಿ. ನಿಮ್ ಜಾಗದಲ್ಲೇ ಮಸಾಲ ದೋಸೆ ಬರುತ್ತಿರೋ ನಾವು ನಿಮ್ 200 rupees ಆಸೆ ಪಡ್ತೀವ? ಜಾಜ್ ನೀವ್ ಮಾತಾಡಿದ್ರು ಕೈಯಲ್ಲಿ 5,000 rupees ಮಾಯ ಮಾಡ್ಬಿಡ್ತೀವಿ. ಬೇಡ ಬೇಡ, ಓಕೆ ಓಕೆ, ಅಲ್ಲಿರೋ ಮೆಂಬರ್ಸ್ ಹತ್ರ ಮನಿ ಕಲೆಕ್ಟ್ ಮಾಡಿ ಕೊಡ್ತೀನಿ. ಸರಿ ಸರಿ, ನೀವು ಹೊರಡಿ. ಓಕೆ ಬಾಯ್. ಏನ ಪಾಂಡ್ರಂಗ ಇಲ್ಲ ನಿಂತಿದ್ಯಾ? ಈ ಮ್ಯಾಜಿಕ್ ಮಾಡೋದ್ ಹೇಗೆ ಅಂತ ನನಗೂ ಹೇಳ್ಕೊಡ್ರ. ಏ ಪಾಂಡ್ರಂಗ, ನಿನ್ನ ಕೈ ನಡೀತಿದ್ದಾಗ ನಮ್ಮಿಬ್ರಿಗೂ ನೀನ್ ಎಷ್ಟು ಕಷ್ಟ ಕೊಟ್ಟಿದ್ಯ ಅಂತ ಜ್ಞಾಪಕ ಇದೆಯಾ? ನಮ್ಮನ್ನು ಹಿಡಿಯೋದೇನು, ಹೊಡಿಯೋದೇನು, ಹೊಡಿಯೋದೇನು, ನಮ್ಮನ್ನು ಗಂಡಪಿಂಡ ಅಂತ ಕರಿಯೋದೇನು, ಅದು ಮಾಡಿದ್ ಸರಿನಾ? ಏನೋ ಗೊತ್ತಿಲ್ದೆ ತಪ್ಪು ಮಾಡ್ಬಿಟ್ಟೆ, ಅದನ್ನೆಲ್ಲ ಹೊಟ್ಟೆಗೆ ಹಾಕೊಳ್ರ. ಇನ್ಯಾವತ್ತು ನಮ್ ತಂಟೆಗೆ ಬರ್ಲತ್ತಾನೆ? ಏ ನಮ್ಮ ಬೋತಲ್ಲಿ ಅಪ್ಪನ ಮೇಲೆ ಆಣೆ, ನಾನು ಬರಲ್ಲ. ನಿಮ್ಮಲ್ಲಿ ಇಂಥ ಶಕ್ತಿ ಇದೆ ಅಂದ್ಮೇಲೆ ನಾನು ಯಾಕೋ ಬರಲಿ? ನಾವು ಕಲ್ತಿರೋ ಈ ಮ್ಯಾಜಿಕ್ ವಿದ್ಯೆಯಿಂದ ಯಾರ ಮನಸ್ಸನ್ ಬೇಕಾದ್ರೂ ಬದಲಾಯಿಸ್ಬೋದು, ಯಾವ ವ್ಯಕ್ತಿನ ಬೇಕಾದ್ರೂ ಬದಲಾಯಿಸ್ಬೋದು. ನಿಮ್ಗೆ ಕೈ ಮುಗಿದು ಬೇಕೋತೀನಿ, ಆ ಮ್ಯಾಜಿಕ್ ವಿದ್ಯೆ ನಂಗೂ ಹೇಳ್ಕೊಡ್ರು. ಮೊದಲು ನನ್ನ ಬೆನ್ನು ಸ್ವಲ್ಪ ನೆವೆ ಆಗ್ತಾ ಇದೆ, ಬಂದು ಕೇಳಿ. ಅಂದ್ರೆ ನಿಮ್ಗೆ ನೆವೆ ಆಗೋದಕ್ಕಿಂತ ಮುಂಚೆ ಚಾರ್ದು ಬಿಡ್ತೀನಿ. ಒಳ್ಳೆ ಅಂದ್ರೆ ಕಾಲು ಒತ್ತಲ, ಕೊಯ್ ಒತ್ತಲ, ಮೂಗ್ ಒತ್ತಲ, ತಲೆ ಒತ್ತಲ, ಏನೇನ್ ಒತ್ತಬೇಕು ಅಂತ ಹೇಳ್ಬಿಡಿ, ಒತ್ತಿ ಒತ್ತಿ ಬಿಸಾಕ್ಬಿಡ್ತೀನಿ. ಬಿಟ್ಲ ಪಾಂಡ್ರಂಗ ನೋಡಿದ್ರೆ ಅಯ್ಯೋ ಅನ್ಸುತ್ತ, ಮ್ಯಾಜಿಕ್ ಕಲಿಯೋದಕ್ಕೋಸ್ಕರ ನಮ್ಮ ಕೈ ಕಾಲು ಒತ್ತೋದಕ್ಕೆ ರೆಡಿ ಆಗ್ಬಿಟ್ಟಿದ್ದಾನೆ. ಹಾಳಾಗೋಗ್ಲಿ ಹೇಳ್ಕೊಟ್ಬೋಣ. ಪಾಪ ಇಲ್ಲಿ ಪಾಂಡ್ರಂಗ ಕೂತ್ಕೊ ಬಾ, ಒಂದ್ ನಿಮಿಷ ಇರೋ. ನಾವು ಹೇಳ್ಕೊಟ್ಟಿದ್ದು ಮಂತ್ರ ಹೇಳ್ಕೊಂಡು ಈ ಮಂತ್ರ ದಂಡನ ಹೀಗೆ ಆಡ್ತಿದ್ರೆ ಸಾಕು, ಯಾರು ಬೇಕಾದ್ರೂ ಮ್ಯಾಜಿಕ್ ಮಾಡ್ಬೋದು. ಇಷ್ಟೇನಾ? ನಿನ್ನ ಗಂಡ ಏನಮ್ಮ ಮ್ಯಾಜಿಕ್ ಮಾಡೋದು? ಅವನ ತಾತನಿಗೆ ನಾನು ಮ್ಯಾಜಿಕ್ ಮಾಡ್ತೀನಿ. ಹೌದು, ನಿನ್ನ ಕುಳ್ಳಿ ಮಾಡ್ಬೇಕಾ, ಸುಂದ್ರಿ ಮಾಡ್ಬೇಕಾ, ಗಂಡಸ್ ಮಾಡ್ಬೇಕಾ, ಹಿಡಿಂಬಿ ಮಾಡ್ಬೇಕಾ? ಅದೆಲ್ಲ ಏನು ಬೇಡ ಅಣ್ಣಯ್ಯ, ನಿನ್ನ ಸುಂದ್ರಿ ಯಾವಾಗ ಮಾಡ್ತೀಯಾ? ಅದಕ್ಕಿಂತ ಮುಂಚೆ ಒಂದು ಮುಖ್ಯವಾದ ಕೆಲಸ ಇದೆ, ಅದಾದ ಮೇಲೆ ನಿನ್ನ ಕೆಲಸ ಮಾಡೋದಾಗತ್ತೆ. ಅಣ್ಣಯ್ಯ, ನಿನ್ ಮ್ಯಾಜಿಕ್ ಕಲ್ತಿರೋದು ನನ್ಗಂತೂ ತುಂಬಾ ಸಂತೋಷ ಆಗ್ತಾ ಇದೆ. ವೆರಿ ಗುಡ್. ನೀನೊತ್ತಿಗೆ ಜಾಜಿ ಚಂಬಲ್ ತಿನ್ನಿ. ಎಲ್ಲಿದ್ದಾರಮ್ಮ? ಮೇಲ್ ರೂಮ್ ಅಲ್ಲಿ ಇದ್ದಾರೆ. ಜಸ್ಟ್ ಮಿನಿಟ್, ಇಲ್ಲೇ ಇರು. ಆಬ್ರಕ ಜಾಬ್ರ ಗಿಲಿ ಗಿಲಿ ಮಗಿ ಮಾತ್ ಮಾತ್ ಹುಗಿ. ಜಾಜಿ ಅವ್ರೇ, ಹಬಿ, ವಾಟ್ ಇಸ್ ದಿಸ್ ನಾನ್ಸೆನ್ಸ್? ನಾನೀಗ ಮ್ಯಾಜಿಕ್ ಕಲ್ತಿದ್ದೀನಿ. ನೀವ್ ಏನಾದ್ರೂ ಕಲ್ತ್ಕೊಂಡು ಹಾಳಾಗೋಗಿ, ನಿಮ್ಗೆ ಅಂತ ಬೆಡ್ರೂಮ್ ಅಲ್ಲಿ ನೋ ಅಡ್ಮಿಷನ್ ಬೋರ್ಡ್ ಹಾಕಿದ್ರು ಬಂದಿದಿರಲ್ಲ, ನಿಮ್ ಸ್ವಲ್ಪನು ಶೇಮ್ ಆಗಲ್ವೇನ್ರಿ? ನೋ ಅಡ್ಮಿಷನ್ ಬೋರ್ಡ್ ಈಗ ಎಲ್ಲಿದೆ? ಅಲ್ಲಿದೆ ನೋಡಿ, ಇವಾಗ ನೋಡ್ತಾ ಇರ್ರಿ. ಆಬ್ರಕಡಾಬ್ರ
ಗಿಳಿ ಗಿಳಿ ಮಗಿ ಬೋರ್ಡ್ಗೆ ಮತ್ ಮತ್ ಹುಗಿ. ಓ ಮೈ ಗಾಡ್, ನೋ ಅಡ್ಮಿಷನ್ ಬೋರ್ಡ್, ವೆಲ್ಕಮ್ ಬೋರ್ಡ್ ಹೇಗಾಯ್ತು? ಎಲ್ಲ ನನ್ನ ಮ್ಯಾಜಿಕ್ ಪ್ರಭಾವ. ನೀವಾಗ ನೀವೇ ವೆಲ್ಕಮ್ ಬೋರ್ಡ್ ಹಾಕಿರುವಾಗ ನಾನು ಬಾರದೇ ಇರೋಕ್ಕಾಗತ್ತಾ? ಭಾಭಿ, ನಿಮ್ಮ ಈ ಬ್ಲ್ಯಾಕ್ ಮ್ಯಾಜಿಕ್ ಎಲ್ಲ ನನ್ನ ಹತ್ರ ನಡೆಯಲ್ಲ. ಪ್ಲೀಸ್ ಗೋ ಔಟ್. ನಾನೀಗ ಹೋಗ್ಬೇಕು ಅಂದ್ರೆ ನೀವ್ ಇವಾಗ ನನ್ ಜೊತೆ ಕುಣಿಬೇಕು. ನೋ, ನೆವರ್. ರೇ, ನಾನ್ ಎಷ್ಟು ಅಂತ ಕಾಯೋದು? ನಮ್ಮ ಮಾತೋಷ್ಟ ರಂಗಮ್ಮ ಮೊಮ್ಮಗು ನೋಡ್ಬೇಕು, ಮೊಮ್ಮಗು ನೋಡ್ಬೇಕು ಅಂತ ಹಾ ತೋರಿತಿದ್ದಾರೆ. ನೀವ್ ಇವಾಗ ನನ್ ಜೊತೆ ಕುಣಿಲೇಬೇಕು. ಹಬಿ, ಅದು ನನ್ಗೆ ಎಲೆಕ್ಷನ್ ಮುಗಿಯೋರ್ಗು ಸ್ವಲ್ಪ ಟೈಮ್ ಕೊಡಿ. ಆಗಲ್ಲ ಅಂದ್ರೆ ಆಗಲ್ಲ. ನೀವ್ ಇವಾಗ ನನ್ ಜೊತೆ ಕುಣಿಬೇಕು, ಇಲ್ಲ ಅಂದ್ರೆ ಏನ್ ಮಾಡ್ತೀನಿ ಗೊತ್ತಾ? ಏನ್ರಿ ಮಾಡ್ತೀರಾ? ಏನು ಮಾಡ್ತೀನ ಆ ಗೊಂಬೆಗೆ ಜೀವ ಫಸ್ಟ್. ಆ ಗೊಂಬೆ ಮೇಲೆ ನಿಮ್ ಜಾದು ಮಾಡ್ತೀರಾ? ಮಾಡಿ ನೋಡ್ರ. ಗಿಲಿ ಗಿಲಿ ಮಗಿ ಗೊಂಬೆ ಆಗ್ಲಿ ಜಾಜಿ. ನಿಮ್ಗ ಕೈ ಕೊಟ್ಟೆ, ಅವಳ ಕೈ ಹಿಡ್ದೆ. ಹಬಿ, ನಾನು ನಿಮ್ ಜಾಜಿ ಇಲ್ಲಿದ್ದೀನಿ. ನೀನ್ ಇದ್ರೆ ಏನು ಪ್ರಯೋಜನ ಇಲ್ಲ. ಜಾಜಿ ನಾನು ನೀನು ಜಾಜಿ ಅಲ್ಲ, ನಾನು ಜಾಜಿ. ಸಾಕು ಸುಮ್ಮನೆ ಇರೆ. ಇಂತ ಒಳ್ಳೆ ಗಂಡ ಸಿಕ್ಕಿದ್ರು ಪಾಪ ಇವ್ರನ್ನ ಗೋಳಾಡ್ತಿದ್ಯಲ್ಲ. ನಿನ್ನಂತವಳು ಈ ಮನೆ ಯೋಗ್ಯತೆ ಇಲ್ಲ. ನಡಿ ಆಚೆ. ಇಲ್ಲ ಇಲ್ಲ, ನಾನ್ ಯಾವ್ದೇ ಕಾರಣಕ್ಕೂ ಈ ಮನೆಯಿಂದ ಆಚೆ ಹೋಗಲ್ಲ. ಪಾಂಡುರಂಗ ಹೇಳು ಜಾಜಿ, ಈ ಅಮ್ಮ ಯಾಕೋ ನನ್ ಮಾತೇ ಕೇಳ್ತಾ ಇಲ್ಲ. ಇವಳಿಗೆ ಏನಾದ್ರೂ ಮಾಡ್ಬೇಕಲ್ಲ. ಹಬಿ, ಮೊದ್ಲು ಅವಳನ್ನ ಸೆಂಡ್ ಮಾಡಿ. ಅವಳು ನಿಜವಾದ ಲೇಡಿ ಅಲ್ಲ, ಡೂಪ್ಲಿಕೇಟ್. ಇರ್ಲಿ ಬಿಡ್ರಿ, ನನಗ್ ಬೇಕಾಗಿರೋದೇನು? ಪ್ರೀತಿ. ಜಗತ್ತಿನ ಕಣ್ಣಿಗೆ ಇವಳೆ ಜಾಜಿ. ನಿಮ್ಮನಿಗ್ ಬರ್ತಾಳೆ, ನನ್ನ ವಂಶ ಬೆಳೆಸ್ತಾಳೆ. ಹಬಿ ಬೇಡ, ಹಬಿ ಪ್ಲೀಸ್, ಜಸ್ಟ್ 1 ಇಯರ್ ವೇಟ್ ಮಾಡಿ. ಎಲೆಕ್ಷನ್ ಮುಗ್ದೋಗುತ್ತೆ, ಆಮೇಲೆ ನಾನೇ ನಿನ್ನ ಅಲ್ಲಿ ಕರ್ಕೊಂಡು ಹೋಗ್ತೀನಿ. 5 ವರ್ಷದಿಂದ ಇದೇ ಗೋಳಾಗೋಯ್ತು. ಮೈ ಡಿಯರ್ ಪಾಂಡುರಂಗ, ನೀವು ನನ್ ಮಾತು ಕೇಳ್ಬೇಕು, ಯಾಕಂದ್ರೆ ನಾನೇ ನಿಮ್ಮನ್ನ ಪ್ರೀತಿ ಮಾಡ್ತಾ ಇರೋದು. ನೀವ್ ಹೇಳಿದಕ್ಕೆಲ್ಲ ನನ್ ಎಸ್ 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 ಅಂತ ಹೇಳ್ತೀನಿ. ಮೊದ್ಲು ಈ ಲೇಡಿನ ಆಚೆ ಸೆಂಡ್ ಮಾಡಿ, ಇಲ್ಲಾಂದ್ರೆ ಕಿಲ್ ಮಾಡಿ. ಕಟ್ಕೊಂಡಿರೋ ಹೆಂಡತಿನ ಕಿಲ್ ಮಾಡಕ್ ಮನ್ಸಾಗಲ್ಲ. ಇಷ್ಟು ಒಳ್ಳೆ ನೀವು. ಓಕೆ, ಬೇರೇನಾದ್ರೂ ಮಾಡಿ. ಮಾಡ್ತೀನಿ. ಆ ಪ್ರಸಾದ ಗಿಲಿ ಗಿಲಿ ಮಾಜಿ ಆ ಜಾಜಿ ಆಗ್ಲಿ ಅಜ್ಜಿ. ಲೇ ಜಾಜಿ, ಇನ್ಮೇಲೆ ನೀನು ಈ ಜಾಜಿ ಅಜ್ಜಿ.